ಸ್ಟ್ಯಾಟಿಕ್ ಸ್ಟ್ರಕ್ಚರು, ಇಂಜಿನಿಯರಿಂಗ್ ಡೇಟಾ ಅದೇ ಸೇಮ್ ಹೇಳಿ. ಇಲ್ಲಿ ಎ ಹೇಳಿ ಅಲ್ಯೂಮಿನಿಯಂ ಡೆನ್ಸಿಟಿ ಅಲ್ಲ, ಡೆನ್ಸಿಟಿ. ನೆಕ್ಸ್ಟ್ ಐಸೋಟ್ರೋಪಿಕ್ ಎಲಾಸ್ಟಿಸಿಟಿ. ಆಯಿತು. ಡೆನ್ಸಿಟಿ ಫಸ್ಟ್ ಕೆ ಜಿ MM³ ಮಾಡಿ ಫಸ್ಟ್. 28 kg/mm³. 28.3 283 ಅಲ್ಲ, 2.83 E - 6 ಆಯಿತಾ. ಎಂಟರ್ ನೋಡಿ. ಓಕೆ. (2.83) E -6 ಅಲ್ಲ, E ಅಲ್ಲ 6 ಯಂಗ್ಸ್ ಮಾಡ್ಯೂಲಸ್ನ MPa 72,000. 72,000 500 0.32 ಎಂಟರ್ ಆಯಿತು. ಇದಾಯಿತು. ಮತ್ತು ಜಿಯೋಮೆಟ್ರಿ ಅಂದರೆ ಅದೇ ಲ್ಯಾಂಡಿಂಗ್ ಗೆಲ್ಲು, ಇಂಪೋರ್ಟ್ ಲ್ಯಾಂಡಿಂಗ್ ಗೇರ್ ಮಾಡಲ್. ಮೆಶ್ ನಾವು ಮಾಡಿದೆ. ಸೆಲೆಕ್ಟ್ ಮಾಡಿ ಇಲ್ಲಿ 10 ಆಯಿತು. ಜನರೇಟ್ ಮೆಶ್ ಯಾವುದೊಂದು ಕೂಡ ಆಯಿತು. ಸ್ಟ್ಯಾಟಿಕ್ ಸ್ಟ್ರಕ್ಚರ್ ಇನ್ಸರ್ಟ್ ಫಿಕ್ಸೆಡ್ ಸಪೋರ್ಟ್ ಅಲ್ಲ, ಫಿಕ್ಸೆಡ್ ಸಪೋರ್ಟ್ ಇದು ಕಂಟ್ರೋಲ್ ತಿರುಗಿಸು ಇಲ್ಲ, ಇದು ತಿರುಗಿಸೋ ಕಂಟ್ರೋಲ್, ಇದು ಆಪಲೆ. ಇನ್ನು ಮತ್ತೆ ಸ್ಟ್ಯಾಟಿಕ್ ಸ್ಟ್ರಕ್ಚರಲ್ಲೂ ಇನ್ಸರ್ಟು ಫೋರ್ಸು ಬಾಟಮ್ ಇಲ್ಲಿ ಕಾಣಿಸು, ತಿರುಗಿಸೋ. ಅಲ್ಲಿ ಮ್ಯಾಗ್ನಿಟ್ಯೂಡ್ ಬಂದು 2500 000 ಇರ್ಬೇಕು ನೋಡು. 000 ನಾ ಫಸ್ಟ್ ಒಂದು 0 ಐತೆ. ಅಪ್ಲೈ ಡಿಫೈನ್ ಡೈರೆಕ್ಷನ್ ಇದನ್ನು ಮಾಡ್ಕೊಳ್ಳಿ. ಅಪ್ಲೈ ಆಯಿತು. ಸೊಲ್ಯೂಷನ್ ಇನ್ಸರ್ಟ್ ಡಿಫಾರ್ಮೇಷನ್ ಟೋಟಲ್, ಸೊಲ್ಯೂಷನ್ ಇನ್ಸರ್ಟ್ ಸ್ಟ್ರೈನ್ ಈಕ್ವಲೆಂಟ್, ಸೊಲ್ಯೂಷನ್ ಇನ್ಸರ್ಟ್ ಈಕ್ವಲೆಂಟ್, ಸೊಲ್ಯೂಷನ್ ಇನ್ಸರ್ಟ್ ಎನರ್ಜಿ ಸ್ಟ್ರೈನ್ ಎನರ್ಜಿ ಆಯಿತು. ಗೆದ್ದುಬಿಟ್ರಿ. ಆಯಿತು. ಇಲ್ಲಿ ನೋಡಿ ಪ್ರಿವ್ಯೂ ಅಲ್ಲಿ ನೋಡೋ ಹಾಗೆ ವ್ಯೂವಾ ರಿಪೋರ್ಟ್ ಪ್ರಿವ್ಯೂ ಅಷ್ಟೇ. ಸ್ಟ್ಯಾಟಿಕ್ ಇದು ಮತ್ತು ಸ್ಟ್ಯಾಟಿಕ್ ಇದು. ಈಗ ಮಾಡಲ್ಗೆ ಇದು ಹೇಳಿ ಸೇಮ್ ಇಂಜಿನಿಯರಿಂಗ್ ಡೇಟಾ ಸೇಮ್ ಹಂಗೆ ಕಾಪಿ ಅಂದರೆ ನೀನು ಆವಾಗ ಹಿಂಗೆ ಹಾಕಿರ್ತೀಯ ಹಂಗೆ. ಜಿಯೋಮೆಟ್ರಿ ಅದೇ ಲ್ಯಾಂಡಿಂಗ್ ಗೇರು ಮಾಡೆಲ್ಲು. ಇಲ್ಲಿ ಮತ್ತೆ ಮಾಡೆಲ್ಗೆ ಮೆಶ್ ಡಿಫಾಲ್ಟ್ 10 ಇಲ್ಲ ಸರ್
ಸೊಲ್ಯೂಷನ್ ಇದೆಲ್ಲ ಹಾಕಿರ್ತೀಯಲ್ಲ, ಇನ್ಸಲ್ಟು, ಡಿಫಾರ್ಮೇಷನ್ನು, ಟೋಟಲ್ಲು, ಇದಾದಮೇಲೆ ಮಾಡಲ್ಗೆ ಹೋಗು ಇದು ಹಾಕಿರ್ತೀರಲ್ಲ ಅವಾಗ ಫಿಕ್ಸ್ ಸಪೋರ್ಟ್ ಎಲ್ಲ ಫಿಕ್ಸ್ ಸಪೋರ್ಟ್ ಒಂದು ಆಗಬೇಕು. ಹಾಗಿದ್ರೆ ಹೆಂಗಾಗುತ್ತೆ? ಫಿಕ್ಸ್ ಸಪೋರ್ಟು ಅಷ್ಟೇ ಅಪ್ಲೈ ಸಾಲು ಕೊಟ್ಟರೆ ಆಗಿರುತ್ತೆ. ಮತ್ತು ಇದ್ರ ಮೇಲೆ ಕ್ಲಿಕ್ಕು ಈ ಟೋಟಲ್ ಡಿಫಾರ್ಮೇಷನ್ ಏನಾಯಿತು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹೀಗೆ ಬರುತ್ತೆ. ಇದ್ರ ಮೇಲೆ ಒಂದು ಥರ ಟ್ಯಾಪ್ ಮಾಡಿ ರೈಟ್ ಕ್ಲಿಕ್ ಕ್ರಿಯೇಟ್ ಆಲ್ ಮೋಡ್ಸ್ ಆಗಿರುತ್ತೆ. ಆಮೇಲೆ ಸಾಲ್ವ್ ಎಲ್ಲೋ ಬರ್ತಾ ಇಲ್ಲ ಅಲ್ಲಿ. ಏನು ಆಗೈತೆ ಡಿಫಾರ್ಮೇಷನ್ ಟೋಟಲ್ ಆಯಿತು ಆಗೈತಿ. ಅಷ್ಟೇ. ಯಾವುದೊಂದು ಅಂಗಿ ಬಂದು ಖಾಲಿದೊಂದಿತ್ತು ನೋಡು, ಅದು ಲಾಸ್ಟ್ದು. ಮತ್ತೆ ಹಾಕು ಮತ್ತೆ ಹಾಕು. ಕರೆಕ್ಟ್ಗೆ ಐತೆ ಬಿಡು ನೋಡು.